ಉಳಿದಿಲ್ಲ ನನ್ನದಾಗಿ ನನ್ನ ಈ ನಾಲಿಗೆ, ಆಡುತ್ತಿದೆ ಯಾರದೋ ಭಾವಭಾಷೆ, ಯಾರದೋ ಉಗ್ರ ಆಶೆ. ಉಳಿದಿಲ್ಲ ನನ್ನವಾಗಿ ನನ್ನ ಈ ಕಿವಿಗಳು, ಆಲಿಸಿವೆ ಯಾರದೋ ಅರ್ಥಗಳ, ಯಾರದೋ ಠಕ್ಕ ಲೆಕ್ಕಗಳ. ಉಳಿದಿಲ್ಲ ನನ್ನವಾಗಿ ನನ್ನ ಈ ಕಾಲುಗಳು, ಒಯ್ದಿವೆ ಯಾವುದೋ ದಾರಿಗೆ, ಯಾರದೋ ಅಂಕು ಡೊಂಕು ಗುರಿಗೆ. ಉಳಿದಿಲ್ಲ ನನ್ನವಾಗಿ ನನ್ನ ಈ ಕೈಗಳು, ಮಾಡಿವೆ ಯಾರದ್ದೋ ಕೆಲಸ, ಯಾರದೋ ವಿಕೃತ ವಿಲಾಸ. ಉಳಿದಿಲ್ಲ ನನ್ನವಾಗಿ ನನ್ನ ಈ ಕಂಗಳು, ಕಂಡಿವೆ ಯಾರದ್ದೋ ಸತ್ಯ, ಯಾರದೋ ನಿರ್ಲಜ್ಜ ನೇಮ. ಉಳಿದಿಲ್ಲ ನನ್ನದಾಗಿ ನನ್ನ ಈ ತಲೆ, ಒಪ್ಪಿದೆ ಯಾರದೋ ತತ್ವಗಳ, ಯಾರದೋ ನೀಚ ನೀತಿಗಳು. ಉಳಿದಿದೆ ನನ್ನದಾಗಿ ನನ್ನ ಈ ಹೃದಯ ಮಾತ್ರ, ಉಳಿದಿದೆ ನನ್ನದಾಗಿ ನನ್ನ ಈ ಹೃದಯ ಮಾತ್ರ. ನನ್ನದೇ ಕಲ್ಪನೆಗಳ ಕೊಡೆಯಲ್ಲಿ ನಿಂತು, ನನ್ನದೇ ಕನಸುಗಳ ಕೆಂಡದಲ್ಲಿ ಬೆಂದು. ನಾಳೆಗಳಿಗಾಗಿ ದಿಗಂತದ ದೂರ ಕೆರೆಯಲ್ಲಿ ಹಡಗುಗಳ ಹಸಿವಲ್ಲಿ ಕಣ್ಣಿಟ್ಟಿರುವ ಬಂದರು, ನರಿಗಳ ಉರಿ ಉರಿ ಹುಷಾರಿ ಹಬ್ಬಿರುವ ನಗರ, ಮಂಕು ಬೆಳಕಿನಡೆ ನೋಟ ನೆಟ್ಟಿರುವ ಬೂದು ಕಿಟಕಿಗಳು, ಕನಸ ಕವಾಯತು ನಡೆಸುವ ಹಳೆಯ ದೇವಾಲಯ, ಶತಮಾನಗಳ ನಿಧಾನ ನಂಜು ಹತ್ತಿರುವ ಮಹಲುಗಳಲ್ಲಿ ಯಾರ ಹುಟ್ಟು, ಯಾರ ಸಡಗರ. ಕಚೇರಿಗಳಲ್ಲಿ ನಿತ್ಯ ಉರಿಯುವ ಬೆಳಕ ಬುಗ್ಗೆಗಳು, ಹನಿ ಕಣ್ಣೀರು ಕಂಡೇ ಬಿಟ್ಟ ನಿಲ್ಲುವ ಹಂಬಲ. ಉಸಿರಿನಲ್ಲಿ ಶ್ವಾಸವೇ ಉಳಿಯದಿರುವ ಹೊತ್ತಿನಲ್ಲಿ ಹಂಸವೊಂದು ಕಡುಗಪ್ಪು ಕೊಳದಲ್ಲಿ ಅಕಾಲ ಹಾಡುತ್ತಿರುವಾಗ, ಅವ್ವ ನಿಲ್ಲದ ನೆನಪುಗಳ ನೀರಿನಲ್ಲಿ ಮರುಕ ಮುತ್ತಿದ ಮನೆ ಮಾರುಗಳ ಕನ್ನಡಿಗಳ ನೇಪಥ್ಯದಲ್ಲಿ ಕಳೆದು ಹೋಗುತ್ತಿದೆ. ಸಾಲು ಸಾಲು ಗದ್ದೆ ಬದುಗಳ ಗುಂಟ ಕೈ ತಪ್ಪಿ ಜಾರುತ್ತಿದೆ ವಯಸ್ಕ ವಾಸ್ತವ. ದವಾಖಾನೆಗಳ ಪಡಸಾಲೆಗಳಲ್ಲಿ ಮೂಕ ನೆರಳುಗಳು, ನಿಶ್ಶಬ್ದ ನಿರ್ಲಿಪ್ತ ನೀರವದಲ್ಲಿ ನಿಂತಿರುವ ಬೀದಿ. ಯಾರೂ ಅರಿಯದ ಪ್ರಾರ್ಥನೆಯೊಂದನ್ನು ಎಲ್ಲರಿಗಾಗಿ ಗುಣಗುಣಿಸುವಂತೆ ನಿಲುಸುಯ್ಯುತ್ತಿದೆ ಸೇತುವೆ. ದಿನಚರಿಯ ಅಡಚಣೆಯ ನಡುವೆ ಇದೋ ಇಲ್ಲಿ ಸುಳಿದಾಡುತ್ತಿದೆ ತಂಗಾಳ. ಕೇಳುತ್ತಾ ಅದೆಷ್ಟು ರೋಗಿಗಳು ಇಂದು ಆಸ್ಪತ್ರೆಯ ಹೊರಬಂದರು. ಅವ್ವ ಕಾಲನ ವಿಶಾಲ ಸುವಾಂಗಣಗಳ ಹೊರಗೆ ಕಾಯುತ್ತ ಕುಂತಿದ್ದೇನೆ ಮಠ ಧ್ಯಾನದಲ್ಲಿ. ತುಂಡು ಕೋಲಿನೊಡನೆ ಆಡುತ್ತಲಿರುವ ನಗ್ನ ಮಕ್ಕಳನ್ನು ಕುಡಿಯುತ್ತಿರುವ ಒಳ ತಾಳವ ಕಲಿಯಲು. ಅವ್ವ ನೀನು ಕಲಿಸಿದಂತೆ ಕಾಯುವೆ, ಮೋಡಗಳೊಳಗಿನ ನಾಳೆಗಳಿಗಾಗಿ, ಮಾತುಗಳೊಳಗಿನ ಸೇತುಗಳಿಗಾಗಿ. ಏನು ಅದ್ಭುತವಾಗಿ ಬರೀತೀರ. ಗಜಲು ಬಿದ್ದು ನಾನು ಮೀಸೆ ಮಣ್ಣಾದ ಲೆಕ್ಕಾಚಾರವನ್ನು ಇಟ್ಟಿಲ್ಲ, ಬಿದ್ದು ನಾನು ಮೀಸೆ ಮಣ್ಣಾದ ಲೆಕ್ಕಾಚಾರವನ್ನು ಇಟ್ಟಿಲ್ಲ. ಎದ್ದು ಮೈ ಕೊಡಲು ಮತ್ತೆ ಹಾದಿ ಹಿಡಿಯುವುದನ್ನು ಬಿಟ್ಟಿಲ್ಲ. ಜಗದಗಲ ಸುತ್ತಿ ಎಲ್ಲ ದಿಕ್ಕಿನ ಗಾಳಿಯ ಸೇವಿಸುವ ಕನಸು, ಜಗದಗಲ ಸುತ್ತಿ ಎಲ್ಲ ದಿಕ್ಕಿನ ಗಾಳಿಯ ಸೇವಿಸುವ ಕನಸು. ಊರೊಳಗೆ ಇರುವವರ ಸಾಂಗತ್ಯವನ್ನು ಬಿಟ್ಟುಕೊಟ್ಟಿಲ್ಲ. ನನ್ನ ತಲೆ ಮೇಲೆ ಯಾರದೋ ಕೀಟಲೆಗಳ ಕಿರೀಟ, ನನ್ನ ತಲೆ ಮೇಲೆ ಯಾರದೋ ಕೀಟಲೆಗಳ ಕಿರೀಟ. ಮಣ್ಣ ಮುಟ್ಟುವುದಿತ್ತು ಎಂದೇ ನೆತ್ತಿಯನ್ನು ಮುಟ್ಟಿಲ್ಲ, ಮಣ್ಣ ಮುಟ್ಟುವುದಿತ್ತು ಎಂದೇ ನೆತ್ತಿಯನ್ನು ಮುಟ್ಟಿಲ್ಲ. ನನ್ನನ್ನಾವರಿಸಿದೆ ಅದೆಷ್ಟು ಅಚ್ಚ ವಾತ್ಸಲ್ಯದ ಹೊಳೆ. ಅಡಿಯ ಹೂಳು ಗಡಿಯಾಚೆ ಗೆಲುವಿನಡೆ ನಾನು ನೋಟ ನೆಟ್ಟಿಲ್ಲ. ಬಿಟ್ಟು ಹೋದರು ಎಷ್ಟೋ ಗೆಳೆಯರು ಏನೋ ಬೆಳಕ ನಡೆಸಿ, ಬಿಟ್ಟು ಹೋದರು ಎಷ್ಟೋ ಗೆಳೆಯರು ಏನೋ ಬೆಳಕ ನಡೆಸಿ. ಇರದಿದ್ದರೂ ಎದುರು ಅವರ ನೆನಪ ದೀಪವನ್ನು ಆರಬೇಕು. ಹಾಸ್ಪಿಟಲ್ ಬೆಡ್ ಮೇಲೆ ಅದು ಹಾಸ್ಪಿಟಲ್ ಬೆಡ್ ನಿರೀಕ್ಷೆ ಅವರು ಎದೆಯ ಮೂಳೆಯ ಕತ್ತರಿಸಿ
ಎಲುಬಿನ ಗೂಡನ್ನು ಬದಿಗೆ ಸರಿಸಿ ಒಯ್ಯುತ್ತಿದ್ದಾಗ ಸೂಜಿಯನ್ನು ಹೃದಯದವರು ನಾನು ನೀರು ಕೋಳಿಯ ಈಜಿನ ಜಾಡು ಶೋಧಿಸಿ ಹೊಳೆಯ ಜುಳು ಜುಳು ನುಡಿಗಳ ಬೆನ್ನು ಬೀಳುತ್ತಿದ್ದೆ. ಯುಧಿಷ್ಠಿರನ ನಾಯಿ ಸರಸರ ನರಿದ ದಾರಿ ಅಸೀಮ ಸಾಗರದ ಅನಂತ ಅಲೆಗಳನ್ನು ಅಳೆಯುತ್ತಿದ್ದೆ. ಅಜ್ಞಾತ ವನದ ಹಿರೀಕ ಮರದ ಎಲೆಗಳನ್ನು ಎನಿಸುತ್ತಿದ್ದೆ. ಚಿಟ್ಟೆಯಾಗಲು ಕೋಶ ತೂರಿ ಬರುತ್ತಿದ್ದ ಕಂಬಳಿ ಹುಳವ ನೋಡುತ್ತಿದ್ದೆ. ಉಪ್ಪಿನಾಸೆಗೆ ಕಡಿಬಂಡೆ ಹತ್ತುತ್ತಿದ್ದ ಕುರಿಗಳ ಹಿಂಬಾಲಿಸುತ್ತಿದ್ದೆ. ಉತ್ತರಕ್ಕೆ ಗುಳೆ ಹೊರಟ ಬೆಳ್ಳೆಕ್ಕೆಗಳ ಸಾಲಲ್ಲಿ ಪಾಲಾಗುತ್ತಿದ್ದೆ. ಅಮಾವಾಸ್ಯೆಯ ತಮರಾಶಿಯಲ್ಲಿ ಮೀನು ದೋಣಿಗಳ ಕಣ್ಣಾಗುತ್ತಿದ್ದೆ. ಯಾರೋ ಕರೆದಾಗ ಕಡಲಾಚೆಯಿಂದ ಹಗುರ ಕೇಳುವ ದನಿಯಾಗುತ್ತಿದ್ದೆ. ಯಾವುದೋ ನೆನಪಿನ ಚಿತ್ರದಲ್ಲಿ ಗರಿಗೆದರಿ ನಿಂತ ನವಿಲಾಗುತ್ತಿದ್ದೆ. ಯಾಕೋ ಮರೆವಿಗೆ ಇಳಿಯಲು ಒಪ್ಪದ ಮುಖದ ನಗುವಾಗುತ್ತಿದೆ. ಅವರ ಸೂಜಿ ಹೊಲಿಗೆಯ ಕವಚ ತೊಡಿಸಿ ಹೊರ ಬಿದ್ದಂತೆ ರೆಪ್ಪೆಯನ್ನು ತೆರೆಯದೆ ಹಾಲ ಹಾದಿ ಹುಡುಕುವ ಮಗುವಾಗುತ್ತದೆ. ಒಂದು ಬಹಳ ಫೇಮಸ್ ಆದ ಕಾವಣೆ ಜಾವೇದ್ ಅಖ್ತರ್ ಅದರಂತ ನೆರಳಲ್ಲಿ ಬರೆದಂತ ಬಿದ್ದ ಬೆಳಕಲ್ಲಿ ಉಳಿದ ಹೆಜ್ಜೆ, ಕೆಲವು ಮಾತುಗಳ ಇಂಗಿತವ ಅರಿಯಲು, ಕೆಲವು ಗಾಯಗಳ ಹಸಿತನವ ಮರೆಯಲು, ಕೆಲವು ನೆನಪುಗಳ ವರ್ತಮಾನ ಕೆದಕಲು, ಕೆಲವು ನೆಪಗಳ ಅಂತರಾರ್ಥ ಹುಡುಕಲು ತಡ ಮಾಡಿದರು. ಯಾರೋ ಕೊಟ್ಟು ಹೋಗಿದ್ದ ವಿಳಾಸವ ತಲುಪಲು, ಯಾರೋ ಬಿಟ್ಟು ಹೋಗಿದ್ದ ಪುಸ್ತಕವ ತೆರೆಯಲು, ಯಾರೋ ಹಾಡಿ ಕಳಿಸಿದ್ದ ಪ್ರಾರ್ಥನೆಯ ಕೇಳಲು, ಯಾರೋ ಮಾಡಿ ಇಟ್ಟಿದ್ದ ಅನ್ನವ ಉಣ್ಣಲು ತಡ ಮಾಡಿದರು. ಇದ್ದವು ವಚನಕ್ಕೆ ಸಂಧಿಗಳು ನೂರಾರು, ಇದ್ದವು ನಂಬಿಕೆಗೆ ದಾರಿಗಳು ನೂರಾರು, ಇದ್ದವು ಹೆಜ್ಜೆಗಳಿಗೆ ಗುರಿಗಳು ನೂರಾರು. ಹೊರೆ ಕಂಡಲ್ಲಿ ಹೆಗಲೊಡ್ಡದೆ ಉಳಿದು ತಡ ಮಾಡಿದರು. ಮನಸ್ಸಿತ್ತು ಒಂಟಿ ತಾರೆಗೆ ಮುಖ ಒಡ್ಡಿದಿಲ್ಲ, ಮನಸ್ಸಿತ್ತು ಬೀಜದ ಕಣ್ಣಾಗಿ ಬಂಡೆಯ ಸೀಳಲು, ಮನಸ್ಸಿತ್ತು ಗರಿಕೆ ಮೊನಚಾಗಿ ಅಡಿಯಿಂದ ಏಳಲು, ಬಿದ್ದ ಬೆಳಕಲ್ಲಿ ಊರಿದ ಹೆಜ್ಜೆ ಊರಿದಂತುಳಿದು ತಡ ಮಾಡಿದರು. ಮರದ ಬುಡದಲ್ಲಿ ನೆರಳುಗಳ ರಂಗೋಲಿ, ಸಂಜೆ ಹೊತ್ತಲ್ಲಿ ಹಕ್ಕಿಗಳ ಹಾರು ಚಿತ್ತ, ಹೊಸ್ತಿಲಲ್ಲಿ ಹೆತ್ತವರ ಹರಸುವ ಹಸ್ತಗಳು, ಕನಸಲ್ಲಿ ಸಮ್ಮಿಶ್ರಿತ ಸನ್ನೆಗಳ ಬಂದ, ಮೋಡದ ಒಡಲಿನಿಂದ ಮಳೆಯಾಗಿ ಹನಿಯಲು ತಡ ಮಾಡಿದರು.